ಕೋಲಾರದಲ್ಲಿ ಚುನಾವಣಾ ಕಣ ಜೋರಾಗ್ತಾ ಇದೆ. ಕೋಲಾರದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ JDS ಬಲಿಷ್ಠವಾಗಿ ಬೆಳೀತಾ ಇದೆ. ಈ ಬಾರಿ ಜನ ಬದಲಾವಣೆ ಬಯಸಿದ್ದಾರೆ. ಬಂಗಾರಪೇಟೆಯ ಜನ JDSಗೆ ಮತ ಹಾಕ್ತಾರೆ ಅಂತ JDS ಅಭ್ಯರ್ಥಿ ಮಲ್ಲೇಶ್ ಬಾಬು ಹೇಳಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಭಯದಿಂದ ಹಾಲಿ ಶಾಸಕರು ನನ್ನ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಬಂಗಾರಪೇಟೆ JDS ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಆರೋಪವನ್ನು ಮಾಡಿದ್ದಾರೆ. ಬಂಗಾರಪೇಟೆಯಲ್ಲಿ ಪ್ರಚಾರ ಮಾಡ್ತಿದ್ದ ವೇಳೆ ಮಾತನಾಡಿದ ಮಲ್ಲೇಶ್ ಬಾಬು, ಜನರ ಪರ ಕೆಲಸ ಮಾಡೋಕ್ಕೆ ನಾವು ಸಿದ್ಧರಿದ್ದೇವೆ, ಆ ನಂಬಿಕೆಯನ್ನು ಕುಮಾರಸ್ವಾಮಿಯವರು ನಮ್ಮಲ್ಲಿ ತುಂಬಿದ್ದಾರೆ, ನಾವು ಹಗಲು ರಾತ್ರಿ ಕೆಲಸ ಮಾಡೋಕ್ಕೆ ಸಿದ್ಧರಿದ್ದೇವೆ, ಕೆಲಸ ಮಾಡ್ತಾ ಇದ್ದೇವೆ, ಅದನ್ನು ಜನ ಈಗಾಗಲೇ ಒಪ್ಕೊಂಡಿದ್ದಾರೆ. ಆದರೆ ಬಂಗಾರಪೇಟೆ ಪಟ್ಟಣದಲ್ಲಿ JDS ಪಕ್ಷಕ್ಕೆ ಹೆಚ್ಚಿನ ಒಲವಿಲ್ಲ ಅಂತ ಹಾಲಿ ಶಾಸಕರು ಸೇರಿದಂತೆ ಕೆಲವೊಂದಿಷ್ಟು ಕಾಂಗ್ರೆಸ್ ನಾಯಕರು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನು ಹೊರಹಾಕಿದರು JDS ಅಭ್ಯರ್ಥಿ ಮಲ್ಲೇಶ್ ಬಾಬು. March 21 ಬಂಗಾರಪೇಟೆ ಕ್ಷೇತ್ರದಲ್ಲಿ JDS ಪಕ್ಷದ ಬೃಹತ್ ಸಮಾವೇಶವನ್ನು ನಗರದ ಶ್ಯಾಮ್ ಆಸ್ಪತ್ರೆಯ ಖಾಲಿ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದೆ. JDSನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ JDS ರಾಜ್ಯಾಧ್ಯಕ್ಷ CM ಇಬ್ರಾಹಿಂ ಸೇರಿದಂತೆ ಘಟಾನುಘಟಿಯ JDS ನಾಯಕರು ಭಾಗಿಯಾಗ್ತಾರೆ. ಸುಮಾರು 10,000 ಮಂದಿ JDS ಕಾರ್ಯಕರ್ತರು ಈಗ ಒಂದು ಸಮಾವೇಶಕ್ಕೆ ಬರ್ತಾರೆ ಅಂತ ಮಲ್ಲೇಶ್ ಬಾಬು ಹೇಳಿದರು. CM ಇಬ್ರಾಹಿಂ ಸಾಹೇಬರು ರಾಜ್ಯಾಧ್ಯಕ್ಷರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಬ್ಬರು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಒಂದು ಬೃಹತ್ ಸಮಾವೇಶ ಆಯೋಜಿಸಿದ್ದೀವಿ, ಅದಕ್ಕೆ ಬರ್ತಾ ಇದ್ದಾರೆ. ಅದನ್ನು ಏನು ಒಂದು ರೋಡ್ ಶೋ ಒಂದು ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಮತ್ತು ಬೈಕ್ ರ್ಯಾಲಿ ಮತ್ತು ಒಂದು ಸ್ಟೇಜ್ ಪ್ರೋಗ್ರಾಮ್ ಇವೆಲ್ಲನೂ 20 11 ಇರುತ್ತೆ. ದಯವಿಟ್ಟು ನಮ್ಮ ಪಾರ್ಟಿ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಭಾಗವಹಿಸಬೇಕಂತ ವಿನಂತಿ ಮಾಡ್ತೀವಿ. ಸ್ಟೇಜ್ ಪ್ರೋಗ್ರಾಮ್ ಬಂದು ಶ್ಯಾಮ್ ಹಾಸ್ಪಿಟಲ್ ರೋಡಲ್ಲಿ ಸುಮಾರು 2 ಅಂದ ಜಮೀನನ್ನು ಎಲ್ಲ ರೆಡಿ ಮಾಡಿದ್ದೀವಿ. ಸುಮಾರು ಒಂದು 7,000-8,000 ಜನ ಬರೋಕ್ಕೆ ಎಲ್ಲ ವ್ಯವಸ್ಥೆಗಳು ಮಾಡಿದ್ದೀವಿ. ಅಲ್ಲಿ JDS ಪಕ್ಷ ಬಲಿಷ್ಠವಾಗಿ ಬೆಳೀತಾ ಇದೆ. ಎಲ್ಲ ಕಡೆಯೂ ಎಲ್ಲರೂ ಬಾಯಲ್ಲೂ JDS ಒಂದ್ಸತಿ ನೋಡೋಣ, ಮಲ್ಲೇಶ್ನ ಒಂದ್ಸತಿ ನೋಡೋಣ, ಒಂದ್ಸತಿ ಕುಮಾರಸ್ವಾಮಿ ಅವ್ರಿಗೆ ಅವಕಾಶ ಮಾಡೋಣ ಅಂತ ಬರ್ತಾ ಇದೆ. ಅದು ಏನಂದ್ರೆ ಭಯ ಸೃಷ್ಟಿಯಾಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಇವಾಗ ಯಾವುದೋ ಒಂದು ಆರೋಪ ಮಾಡಬೇಕು, ಈ ಕ್ಷೇತ್ರದಲ್ಲಿ ಅಲ್ಲ ಅಂತ ಹೇಳ್ತಾರೆ. ಪುತ್ತೂರು ಹೋಬಳಿ ಈ ಕ್ಷೇತ್ರ ಸೇರಿರೋದು. ನಮ್ಮ ತಾಯಿ 3 ಜಿಲ್ಲಾ ಪರಿಷತ್ ಮೆಂಬರ್ ಅಲ್ಲಿ ಆಗಿದ್ದಾರೆ, 2 ಪ್ರೆಸಿಡೆಂಟ್ ಆಗಿದ್ದಾರೆ. ಇದಕ್ಕಿಂತ ಇನ್ನೇನು ಹೇಳಬೇಕಾಗಿದೆ ನಾವು? ಆಮೇಲೆ ಒಂದು ಕೆಲಸ ಮಾಡಬೇಕಾಗಿರೋದು ಎಲ್ಲಾದರೂ ಆಗಲಿ ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಕೆಲಸ ಮಾಡೋಕ್ಕೆ ನಮಗೆ ಒಂದು ನಂಬಿಕೆ ಇದೆ, ಅದು ಕುಮಾರಸ್ವಾಮಿ ಅವರು ನಮ್ಮಲ್ಲಿ ತುಂಬಿಸಿ ಇಟ್ಟಿದ್ದಾರೆ. ಕೆಲಸ ಮಾಡಬೇಕಂದ್ರೆ ಎಲ್ಲಾದರೂ ಆಗಲಿ ಹೆಂಗಾದರೂ ಆಗಲಿ ಮಾಡೇ ಮಾಡ್ತೀವಿ. ಹಗಲು ರಾತ್ರಿ ನಾವು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಅದನ್ನು ಜನ ಒಪ್ಪುತ್ತಾ ಇದ್ದಾರೆ ನಮ್ಮನ್ನು. ಪ್ರಚಾರ ಮಾಡೋರಿಗೆ ಅವ್ರಿಗೆ ಬುದ್ಧಿ ಇರಬೇಕಷ್ಟೇ. ಏನು ಮಾಡ್ತಾ ಇದ್ದೀವಿ ಅದರಿಂದ ಎಷ್ಟು ಬೆನಿಫಿಟ್ ಆಗ್ತಾ ಇದೆ ಅವ್ರ ಪಾರ್ಟಿಗೆ ಅಂತ. ಬೆನಿಫಿಟ್ ಅಂತೂ ಆಗ್ತಾ ಇಲ್ಲ. ಅದು ಬೆನಿಫಿಟ್ ಆಗ್ತಾ ಇರೋದು ನಮಗೆ, ನಮ್ಮ ಪಾರ್ಟಿಗೆ ಬೆನಿಫಿಟ್ ಆಗ್ತದೆ ಹೊರತು ಅವ್ರಿಗಂತೂ ಆಗ್ತಾ ಇಲ್ಲ. ಜನನೂ ಯೋಚನೆ ಮಾಡ್ತಾ ಇದ್ದಾರೆ ಯಾವ ರೀಸನ್ಸ್ ಇಟ್ಕೊಂಡು ಇವ್ರು ಏನು ಅಪಪ್ರಚಾರ ಮಾಡಕ್ಕೆ ಹೋಗ್ತಾರೆ ಅಂತ. ಅದು ರೀಸನ್ನೇ ಅಲ್ಲ. ಕೆಲಸ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂದರೆ ಯಾರು ಎಲ್ಲಾದರೂ ಕೆಲಸ ಮಾಡಲಿ. ಏನಿವಾಗ ಅದರಲ್ಲೇನಿವಾಗ ಏನು ಈ ಸತಿ ಚುನಾವಣೆ ಮೇಯಲ್ಲಿ ನಡೆಯುತ್ತೋ ಆ ಚುನಾವಣೆಯಲ್ಲಿ ಗ್ಯಾರಂಟಿ JDS ಪಕ್ಷ ಜಯ ಬೇರೆ ಹಾಗೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಒಂದು ವಿಶ್ವಾಸ ಇಟ್ಕೊಂಡಿದ್ರು ಜನ 10 ಆ ಯಾವ ಕೆಲಸಗಳು ಆಗಿಲ್ಲ ಅಂತ ಒಂದು ಬೇಸತ್ತೋಗಿದ್ದಾರೆ. ಒಂದು ಪರಿವರ್ತನೆ ಬೇಕು, ಒಂದು ಚೇಂಜ್ ಬೇಕು, ಒಂದು ಅವಕಾಶ ಒಬ್ಬ ಎಜುಕೇಟೆಡ್ಡು ಯಂಗ್ಸ್ಟರ್ಸ್ಗೆ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದು ಗ್ಯಾರಂಟಿ ಈ ಸತಿ ಹಾಗೇ ಆಗುತ್ತೆ, JDS ಪಕ್ಷ ಗೆಲ್ಲುತ್ತೆ. ಏನು ನನ್ನ ಮೇಲೆ ಜನ ಭರವಸೆ ಇಟ್ಕೊಂಡಿದ್ದಾರೋ ಅದನ್ನು ಗ್ಯಾರಂಟಿ ಈಡೇರಿಸ್ತೀನಿ. ಡೆವಲಪ್ಮೆಂಟ್ ಅಂತ ಏನು ಆಗುತ್ತೋ ಅಂತ ತೋರ್ಸೋಕ್ಕೆ ಗ್ಯಾರಂಟಿ ಒಂದು ಅವಕಾಶ ನಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಏನು ಶಾಶ್ವತವಾಗಿ ಏನು ಹುಡುಗರು ಮತ್ತು ಯುವಕರು ಒಂದು ಕೆಲಸದ ವಿಚಾರವಾಗಿ ಏನು ಬೆಂಗಳೂರಿಗೆ ಹೋಗ್ತಾಯಿದ್ರೋ ಆ ಒಂದು ಭಾಳ ಕೊರತೆ ಇದೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ. ಸುಮಾರು 20,000 ಜನ ಬೆಳಿಗ್ಗೆ ಟ್ರೈನ್ ಎತ್ತ ಹೋದರೆ ಮತ್ತೆ ಸಾಯಂಕಾಲ 9:00-9:30 ಬರ್ತಾರೆ. ಅದು ಗ್ಯಾರಂಟಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಇಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಇಂಡಸ್ಟ್ರೀಸ್ ತಂದು ಆ ಯುವಕರಿಗೆ ಹೆಣ್ಣು ಮಕ್ಕಳಿಗೆ ಮತ್ತು ಹುಡುಗರಿಗೆ ಇಬ್ಬರಿಗೂ ಇಲ್ಲಿ ಕೆಲಸ ಸೃಷ್ಟಿ ಮಾಡೋ ಜವಾಬ್ದಾರಿ ನಂದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. YouTube ಸಬ್ಸ್ಕ್ರೈಬ್ ಆಗಿ, Facebook ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ.